ಸೌಮ್ಯಲು ನಮ್ಮ ಕುಡ್ಲ ತುಳು ವಾರ್ತೆಲು ಎತ್ತೇನಿತ್ತ ಮಲ್ಲ ಸುದ್ದಿಲು ಕೊರೋನಾ ವೈರಸ್ ರಡ್ಡನೆ ಹಂತದ ಹೊಸ ರೂಪದ ಪೋಡಿಗೆ ರಾಜ್ಯದ ಬುಧವಾರದ್ದು ಜನವರಿ ರಡ್ಡ ಬುಟ ರಾತ್ರಿ ಕರ್ಫ್ಯೂ ಬೆಂಗಳೂರು ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಆದೇಶ कोरोना रड्डने हंत पोस रूपड़ हेच्चोंदुप्पुन पोडिगे क्रिस्मस बुक पोस वर्षनु कोरोना मार्गसूची पालने दोट्टुगु तक्क मट्टुडु आचरणे मल्पेर जिल्लाधिकारी डॉक्टर केवी राजेंद्र सूचना कुड्ल क्रैस्त धर्म ब्रांचद बिशप क्रिसमस संदेश कोरोना कोविड 19 लॉकडाउन पोर्तुडु बड़बेरेगु 1.5 कोटि रूपायि साय ओदगादंडु पीटर पौल साल्डाना केओसीएल उपनगर कावूर्द नेहरू भवन सभांगणु दत्तोपन तेंगड़ियर जन्मशताब्दी आचरण कोरोना वायरस पोस रूप तावर कर्नाटक राज्य कट्ट क्रम तुंदर राज्य बुधारे रात्रि कर्फ्यू जारी मलतद मुख्यमंत्री बीएस यडियूरप्पर बेंगलूरु आदेश पिदाड़पादर रात्रि पत्ते कांडे आज गंटे जनवरी रड्ड मुट कर्फ्यू जारी रूपन कोरोना वायरस पोस रूपड़ तोचने दावर कर्नाटक राज्य पोड़े उत क्रिसमस पोस वर्ष आचरण उपने दावर भारी जाग्रते वह कट्ट क्रम तुंदर राज्य बुधारड़ रात्रि कर्फ्यू जारी मलतद मुख्यमंत्री बीएस यडियूरप्पर बेंगलूरु आदेश पिदाड़पादर रात्रि कर्फ्यू पत् गंटे कांडे आज गंटे मुट उपड़ जनवरी रड्ड मुट दुंबरी आर तेरीपादर पोस वर्षाचरण जन उंजिकट सेरने तड़पेरे निर्धार ब्रिटन देश कोरोना रड्डने हंत तरेदिर्तद अल्पर्द भारत बुक कर्नाटक केल जिले जन पैदर मुख्यमंत्री अरना कावेरी निवास आरोग्य मंत्री के सुधाकर पातरकते नडपाद सुद्दिमाध्यम संगति तेरेपायर तुर्तु सेवल बुर्दु बुकमाता सेवल रात्रि कर्फ्यू तपग निषेध उपणु बीएस यडियूरप्पर पंतेर करोना वैरान हिन्दे इवत रात्रि हत गंटे बेगे आर गंटे वर्गे कर्फ्यू हाकल है इन जनवरी एर बेगे आर गंटे वर्गी अरे सुमार दिवस कल कर्फ्यू इतनी राज्य के अन्वय आगते वरदेश प्रतियोबर आर टी पी सी आर नेगेटिव सर्टिफिकेट इटे प्रवास अब 72 गंटे मासीगे विमान निल परीक्ष व्यवस्थे विमान निल आरोग्य सिबंदी नियोजने यारू सह चेक इलीगे बरद रीति नोड़क इन व्यू आफ द न्यू स्ट्रेन आफ कोविड 19 वैरस एंड ऐस पर् द अडवाइज आफ गवर्नमेंट आफ् इंडिया and technical advisor committee it is decided to impose night curfew from today till 2nd january 2021 between 10 pm to 6 am I request all public to cooperate to prevent and contain new covid 19 strain ग्राम पंचायत सुरुत हंत ओटू ओटद कटे कर्तव्य मुगित पिपोंदित नकल इतना बस टिप्पर एर्त इवतन संगति मुद्देबिहला तालूकड़ नड़ता सील मलत ओटद पेटिगे पोलिस भद्रते डिमस्टरिंग केंद्र सर मुद्देबिहला तालूकद गेद्दल मरी कैतल ओटद कटे कर्तव्य नकल बेले मुगित ओटद पेटिगे दोटू बस मुद्देबिहा पेंटिग पोंदुपन बस टिप्पर एर्त जनकले पेटातन अविट ओरिया गंभीर वादन पेटायनकलेन मुद्देबिहा सरकारी आस्पत्र सगद मर्द व्यवस्थे मलतदेर अवगड़ नड़तल सील मलतदन ओटद पेटिगे पोलिस भद्रते डिमस्टरिंग केंद्र सगदेर सुद्दि तेरेद ओत्तु विभागाधिकारी रामचंद्र गडादे हेच्चिगे एसपी राम अरसिद्दि मुद्देबिहा तहशीलदार एमएस अरकेरी मुद्देबिहा पोलिस जगह बतद ओटदलन सायुडु पेटायनकलेन आस्पत्र सगरे पुणियर राजू
ಬೋಂಟೆಗೆ ಬೋದಿತ್ತಿನ ಪೊರ್ತುಡು ಒಟ್ಟುಗಿತ್ತನಾಯನ ಬೆಡಿಡ್ದು ಗುಂಡು ಬುರ್ದು ವ್ಯಕ್ತಿವರಿ ಜೀವಕಳೆಯನ್ನ ಬೇಜಾರ್ದ ಸಂಗತಿ ಕೊಡಗದ ಮದಿನಾಡು ಗ್ರಾಮ ಪಂಚಾಯತ್ ಸುತ್ತುಡು ನಡೆತ್ತಿದ್ದು ತೀರ್ನ ವ್ಯಕ್ತಿನ 35 ವರ್ಷದ ಪರಮೇಶ್ವರ ಯಾನೆ ಕಿರಣ್ ಎಂದು ಗುರ್ತು ಮಲ್ತಿದ್ದರು ಒಟ್ಟುಗಿತ್ತಿನ ಬೋಂಟೆಗಾರನ ಬೆಡಿಡ್ದು ಗುಂಡು ಬುರ್ದು 35 ವರ್ಷ ಪ್ರಾಯದ ಕೆ ಪರಮೇಶ್ವರ ಯಾನೆ ಕಿರಣ್ ಪುತ್ರದ ಜಮನೆ ಸಂಶಯ ರೀತಿಯಲ್ಲಿ ತೀರ್ನ ಸಂಗತಿ ನಡೆತ್ತಿದ್ದು ಕೊಡಗದ ಮದಿನಾಡು ಗ್ರಾಮ ಪಂಚಾಯತ್ ಸುತ್ತುಡು ಈ ಸಂಗತಿ ನಡೆತ್ತಿದ್ದು ಬೋಂಟೆಗೆ ಪೋನಗಾ ಒಟ್ಟುಗಿತ್ತಿನ ಏ ಬೆಳ್ಳಪ್ಪ ಯಾನೆ ಸತೀಶ್ ಪನ್ಪುನಾಯನ ಬೆಳಿಡ್ದು ಗುಂಡು ಬೋನೆಡ್ದವರ ಆರೋಪಿ ಸ್ಥಾನುಡಿತದು ಮಡಿಕೇರಿ ಗ್ರಾಮಾಂತರ ಪೊಲೀಸರು ಸ್ವಾಧೀನಗುದತಂದು ವಿಚಾರಣೆ ನಡೆಪಾದರು ಒಂದು ಬೆತ್ತಿದಾಲ ಅತ್ತು ತನ್ನ ಸೋದರನ ಕೆಡ್ತಿರಂದು ಕೀರ್ತನ್ ಪನ್ಪುನಾರ ಪೊಲೀಸರಿಗೆ ದೂರು ಕೊಡ್ತಿರು ಪರಮೇಶ್ವರ ಬುಕ್ಕ ಬೆಳ್ಳಪ್ಪ ಉಂಜೆ ಗ್ರಾಮದ ಕುಲಾದಿತದು ಒಟ್ಟುಗು ಬೋಂಟೆಗೆ ಪೋದಿತ್ತಿರು ಕಾಡು ಪ್ರದೇಶಡೆ ಪೋನಗಾ ಈ ಸಂಗತಿ ನಡೆತದನು ಬೆಳ್ಳಪ್ಪನ ಬೆಡಿಡ್ದು ರಟತಿನ ಗುಂಡು ಪರಮೇಶ್ವರನ ತರಕ ಬುರ್ದು ಜಾಗಿಡೆ ಜೂವ ಪೋತನಂದು ದೂರು ಉಂಡು ಮಡಿಕೇರಿ ಗ್ರಾಮಾಂತರ ಪೊಲೀಸ್ ಸ್ಟೇಷನ್ ಡೆ ಕೇಸ್ ಪಾರ್ತೆರೆ ಕೊರೋನಾದ ರಡ್ಡನೆ ಸೆರೆ ಹೆಚ್ಚಂದುಂಡು ಪರ್ಪುನ ಪೋಡಿಗೆಡು ದಕ್ಷಿಣ ಕನ್ನಡ ಜಿಲ್ಲಾಡಳಿತ ದುಂಬತ್ತ ಭಾರಿ ಜಾಗ್ರತೆ ಕ್ರಮದತ್ತುಂದುಂಡು ಕ್ರಿಸ್ಮಸ್ ಬೊಕ್ಕ ಹೊಸ ವರ್ಷದ ಗೌಚಿನು ತಕ್ಕ ಮಟ್ಟಡು ಆಚರಣೆ ಮಲ್ಪುಲೆಂದು ಜಿಲ್ಲಾಧಿಕಾರಿ ಡಾಕ್ಟರ್ ಕೆವಿ ರಾಜೇಂದ್ರ ಜನಕ್ರೀಡ ಕೇಂದ್ರದೊಂದಿರು ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಡಾಕ್ಟರ್ ಕೆವಿ ರಾಜೇಂದ್ರ ಕುಡ್ಲಡು ಸುದ್ದಿಕೂಟಡು ಪಾತ್ರೆತು ಕೊರೋನಾದ ರಡ್ಡನೆ ಸೆರೆ ಹೆಚ್ಚುಂದುಂಡು ಪನ್ಪುನ ಪೋಡಿಗೆಡು ದಕ್ಷಿಣ ಕನ್ನಡ ಜಿಲ್ಲಾಡಳಿತ ದುಂಬತ್ತ ಭಾರಿ ಜಾಗೃತಿ ಕ್ರಮದತ್ತುಂದುಂಡು ಎಂಗ್ರಜಿಲ್ಲೆಡು ಒರೋನೆ ಹೆಚ್ಚು ಜನ ಸೇರಂದನಂಚ ರಕ್ಷಣೆದ ಅಂತರ ಕಾತುನೆರೆ ಎಂಗ್ರಜಿದ ಮೇಲಿಚಾರ ತೂವನ್ನಕಲು ಕಾರ್ಯಕ್ರಮ ಪಾಡೊನ್ನಕಲು ಕಟ್ಟುನಿಟ್ಟದ ಕ್ರಮದತ್ತುಂಡು ಪರ್ಬದ ಆಚರಣೆ ದಪಗ ಕೋವಿಡ್ 19 ಸಾಂಕ್ರಾಮಿಕ ಸೀಕ ತಡೆಪೆರೆ ಸಾರ್ವಜನಿಕರಿಗೆ ಕೈಕುರ್ಕಾವುನ ಅರಾದ ಪತ್ತುನ ನಿಷೇಧ ಮಲ್ತದಂಡು ಡಿಸೆಂಬರ್ 30 ಜನವರಿ ರಡ್ಡಮುಟ ಕ್ಲಬ್ ಪಬ್ ರೆಸ್ಟೋರೆಂಟ್ ಬೊಕ್ಕ ಅಂಚನವೇ ರೀತಿದ ಜಾಕಿಲೆಡು ರಕ್ಷಣೆ ದಾಂತಿನಂಚ ಹೆಚ್ಚು ಜನ ಸೇರುನ ಇಸೇಸ ಕಾರ್ಯಕ್ರಮ ಇಸೇಸ ಡಿಜೆ ಡ್ಯಾನ್ಸ್ ಕಾರ್ಯಕ್ರಮ ಇಸೇಸ ಪಾರ್ಟಿಲಿನ ನಿಷೇಧ ಮಲ್ತದಂಡು ಅಂಡ ಕ್ಲಬ್ ಪಬ್ ರೆಸ್ಟೋರೆಂಟ್ ಲ ನಿಚ್ಚದ ವ್ಯವಹಾರ ನಡಪೋಲಿ ಐಕ ತಡೆ ಇಚ್ಚಿಂದು ಜಿಲ್ಲಾಧಿಕಾರಿ ಪಂಡೆರು 25 ವರ್ಷ ಮಿತ್ತದ ಹಿರಿಯರು 10 ವರ್ಷ ದುಲೈದ ಜೋಕುಲು ಇಲ್ಲಡೆ ಉಪ್ಪಡು ಸಾರ್ವಜನಿಕ ಜಾಕಿಲಡು ಮಾಸ್ಕ್ ಪಾರ್ದುಪ್ಪಡು ಅಂತರ ಕಾತುನುಡು ಕ್ಲಬ್ ಪಬ್ ರೆಸ್ಟೋರೆಂಟ್ ಲಡು ಥರ್ಮಲ್ ಸ್ಕ್ರೀನಿಂಗ್ ಸ್ಯಾನಿಟೈಸರ್ ವ್ಯವಸ್ಥೆ ಮಲ್ತೊನ್ನರೆ ಯಜಮಾನರು ಕಡ್ಡಾಯ ವ್ಯವಸ್ಥೆ ಮಲ್ಪಡುಂದು ಜಿಲ್ಲಾಧಿಕಾರಿ ಡಾಕ್ಟರ್ ಕೆವಿ ರಾಜೇಂದ್ರ ಪಂಡೆರು ಕೊರೋನಾ ಕೋವಿಡ್ 19 ಲಾಕ್ ಡೌನ್ ಪೊರ್ತುಡು 1.5 ಕೋಟಿ ರೂಪಾಯಿ ದಾತ ಬೇತೆ ಬೇತೆ ಸಹಾಯ ಕೊಡ್ತುಂಡು ಹೊಸ ವರ್ಷಡು ಬಡವೆರ್ನ ಇಲ್ಲ ರಿಪೇರಿ ಮಲ್ಪುನಂದು ಕುಡ್ಲಾ ಕ್ರೈಸ್ತ ಧರ್ಮ ಪ್ರಾಂತ್ಯದ ಬಿಷಪರ್ ಪೀಟರ್ ಪೌಲ್ ಸಲ್ಟಾನ ಪಂತೆರ್ ಆರ್ ಬುಧಾರ ಕುಡ್ಲದ ಬಿಷಪ್ ಹೌಸ್ಡು ಸುದ್ದಿಕುಟ್ಟುಡು ಕ್ರಿಸ್ಮಸ್ ಸಂದೇಶ ಕೊರಿಯರ್ ಕುಡ್ಲಾ ಕ್ರೈಸ್ತ ಧರ್ಮ ಪ್ರಾಂತ್ಯದ ಬಿಷಪರ್ ಪೀಟರ್ ಪೌಲ್ ಸಲ್ಟಾನ ಜನಕ್ಲಿಗೆ ಕ್ರಿಸ್ಮಸ್ ಸಂದೇಶ ಕೊರಿಯರೆಗಾದ ಕುಡ್ಲದ ಬಿಷಪ್ ಹೌಸ್ಡು ಸುದ್ದಿಕೂಟ ನಡಪಾಯರ್ ದುಂಬತ ಕ್ರಿಸ್ಮಸ್ ಕೇಕ್ ಕತ್ತೆಡ್ದು ಕ್ರಿಸ್ಮಸ್ ಪರ್ಪುದ ಎಡ್ಡೆಪು ಬೈಕಿಯರ್ ದೇವರ ನರಮಾಣ್ಯನ ಬಾಲೆಯಾಯರೆ ಬಯಕದೆರ್ ಕ್ರಿಸ್ಮಸ್ ಒಂಜಿ ಮಲ್ಲ ಸತ್ಯನು ನಮ್ಮ ತುಂಬು ದೀಪುಂಡು ನಮ್ಮ ಅಭಿವೃದ್ಧಿಯಾಯರೆ ಕ್ರಿಸ್ಮಸ್ ನಮ್ಮನ್ನು ಲೆಪ್ಪುಂಡು ನರಮಾಣಿಕುಲನು ನಮ್ಮ ಸೋದರ ಸೋದರಿಯರೆಂದು ಎನ್ನದು ಅರಾದು ಪತ್ಯರೆ ಯೇಸು ನಮ್ಮನ್ನು ಲೆತ್ತೊಂದುಲ್ಲೆರ್ ಬಾಕಿ ದಕ್ಲಿನ ಸಂಪರ್ಕ ಮಲ್ಪುನ ಸಂಸ್ಕೃತಿ ಬೊಕ್ಕ ಪಾತರಕತಿತ ಸಂಸ್ಕೃತಿ ಒಂದು ರಟ್ಟೆ ಸೂಕ್ಷ್ಮ ಇಸುವಿಲೆನ ಬುಳಪಾಯರೆ ಕ್ರಿಸ್ಮಸ್ ನಮ್ಮನ್ನು ಲೆಪ್ಪುಂಡು ಈ ವರ್ಷ ಬಡವರನ ಒಟ್ಟುಗೂ ತಕ್ಕ ಮಟ್ಟಡು ಕ್ರಿಸ್ಮಸ್ ಆಚರಣೆ ಮಲ್ಪುಗ ಕೊರೋನಾ ಮಾರ್ಗಸೂಚಿಲೆನ ಸರಿಯಾದ ಪಾಲನೆ ಮಲ್ಪುಗಾಂದು ಬಿಷಪ್ಪಿರ ಪಂಡಿರ ಕೊರೋನಾ ಕೋವಿಡ್ 19 ಲಾಕ್ ಡೌನ್ ಪೊರ್ತುಡು ಬಡವರಿಗಾದು 1.5 ಕೋಟಿ ರೂಪಾಯಿ ದಾತ ಖರ್ಚು ಮಲ್ತದ ಬಡವರಿಗೆ ಸಹಾಯ ಒದಗಾದ ವಲಸೆ ಕಾರ್ಮಿಕರಿಗೆ ತೆನಸು ಕೊಡ್ತು ಉಂತರೆ ವ್ಯವಸ್ಥೆ ಮಲ್ತದ ಹೊಸ ವರ್ಷಡು ಬಡವೇರ್ನ ಇಲ್ಲ ರಿಪೇರಿ ಮಲ್ಪುಂಡು ಸರ್ವರೆಲ್ಲ ಕ್ರಿಸ್ಮಸ್ ಮುಖ ಹೊಸ ವರ್ಷದ ಎಡ್ಡೆಪು ಬಯಕುವೆಂದು ಪೀಟರ್ ಪೌಲ್ ಸಲ್ಟಾನ ಪಂಡೆರ ಈ ವರ್ಷ ಕ್ರಿಸ್ಮಸ್ ಆಚರಣೆ ತುಂಬಾ ಸರಳವಾಗಿದೆ ನಮ್ಮ ಧರ್ಮ ಪ್ರಾಂತ್ಯದಲ್ಲಿ ಅದರಲ್ಲೂ ನಾವೇನು ಉಳಿಸ್ತೇವೋ ಅದನ್ನು ಬಡವರೊಡನೆ ಹಂಚಿಕೊಳ್ಳುವ ನಿರ್ಧಾರವನ್ನು ಮಾಡಿಕೊಂಡಿದ್ದೇವೆ ಚಿಂದಿ ಬಟ್ಟೆಯಲ್ಲಿ ಸುತ್ತಿದ್ದ ಮತ್ತು ಗೋದಲೆಯಲ್ಲಿ ಮಲಗಿದ ಯೇಸು ಆಹಾರವಿಲ್ಲದೆ ಹಸಿದ ಹೊಟ್ಟೆಯಲ್ಲಿ ನಿದ್ದೆಗೆ ಜಾರುವ ಬಡವರ ಕಷ್ಟಗಳನ್ನು ಅನುಭವಿಸಿದವರು ವಸತಿ ಇಲ್ಲದೆ ಬೀದಿ ಬೀದಿಗಳಲ್ಲಿ ಮಲಗುವ ನಿರಾಶ್ರಿತರ ಆತಂಕಗಳನ್ನು ಅರಿತವರು ಉದ್ಯೋಗ ಕಳೆದುದೊಂದಾಗಿ ತಮ್ಮ ಕುಟುಂಬಗಳನ್ನು ಸಾಕಲು ಕಷ್ಟಪಡುತ್ತಿರುವ ನಿರುದ್ಯೋಗಿಗಳ ಭಾವನೆಗಳನ್ನು ಬಲ್ಲವರು
ಕೋವಿಡ್ ಮತ್ತು ಇತರ ರೋಗಗಳು ತಗುಲಿ ತಮ್ಮ ಔಷಧಕ್ಕಾಗಿ ಹಣ ಇಲ್ಲದವರ ಪಾಡನ್ನು ತಿಳಿದವರು ತಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಲು ಕಷ್ಟಪಡುತ್ತಿರುವ ಹೆತ್ತವರ ದುಃಖ ದುಗುಡುಗಳನ್ನು ಅರಿತವರು ಆಗಿದ್ದಾರೆ ಇಂತ ಸಮಾಜದಲ್ಲಿರುವ ಅಶಕ್ತರೊಡನೆ ನಾವು ಬೆರೆಯೋಣ ಅದು ನಮಗೆ ಅಪಾರ ಸಂತೋಷವನ್ನು ಕೊಡುವುದು पीआरओ रॉय कैस्टलिनो पीआरओ धर्मगुरु विक्टर विजय लोबो बुका फॉरफ्रेंड्स कम्युनिकेशन दा इलियास फर्नांडिस सुद्दी कुटोडितेर केआईओसीएल उपनगर कावूरद नेहरू भवन सभांगण दत्तोपांत तेंगडियर जन्मशताब्दी आचरण मल्तिर स्टील बुक गणि विभाग केंद्र मजदूर संघ प्रभारी देवेंद्र कुमार पांडे कार्यक्रम उद्दीपन मल्तिर दत्तोपंत तेंगडियर जन्मशताब्दी आचरण केआईओसीएल उपनगर कावूरद नेहरू भवन सभांगण स्टील बुक गणि विभाग केंद्र मजदूर संघ प्रभारी देवेंद्र कुमार पांडे कार्यक्रम उद्दीपन मल्तिर बीएमएस संस्थापक आदपुन दत्तोपन तेंगडियर चित्रपटको पुट पाड़ मर्याद संदायत मल्ते उस गीत के आधार पर हमारी नीति बनती है हमारा आदर्श बनता है उस गीत के आधार पर ही हम चलते हैं शोषित पीड़ित दलित जनों का भाग्य बनाने वाले में भाग्य ऐसे थोड़े बनता है आप भगवान नहीं है कि भाग्य बनाएंगे लेकिन आपका प्रयास सबके साथ चलना परिश्रम करना और परिश्रम करके वो आगे बढ़ना सबको साथ में लेकर चलना वह मजदूर मजदूर होता है मजदूर मजदूर होता है उसके अंदर में कोई विभाजन नहीं है उसी जाति एक ही है मजदूर बाकी दूसरे ट्रेड यूनियन क्या कहे उन्होंने कहा कि मजदूर अलग है और एक मालिक वर्ग अलग है लेकिन दत्तोपन जी ने कहा नहीं तीसरा भी एक वर्ग है वो है हमारा कंज्यूमर माने ग्राहक मान लेते श्रमिक और मालिक दोनों मिलकर के अगर कोई उत्पादन करते हैं या कोई भी मैन्युफैक्चरिंग में कुछ निर्माण होता है आखिर उसको खरीदेगा कौन जब तक वो खरीदेगा नहीं तब तक हमारा डेवलपमेंट नहीं है तो वो इन्होंने बताया बाकी किसी ने नहीं बताया और दिवस ಬರ್ತದೆ ಎಡಪಂಥೀಯ ವಿಚಾರಗಳು ಅವರು ನಿರ್ಣಾಮ ಆಗ್ತಾರೆ ಅಂತ ಆಗಿದ್ದಾರೆ ಅವರ ಸ್ಟೈಲ್ನಲ್ಲಿಯೇ ಹೋಗಿದ್ರೆ ಸ್ಟೈಲ್ ಆಫ್ ಫಂಕ್ಷನಿಂಗ್ ಎಡಪಂಥೀಯರ ಹಾಗೆ ಅಥವಾ ಈಗ ಯಾವುದು ನಮ್ಮನ್ನು ಹಿಂದೆ ಯು ಪಿ ಎ ಸರ್ಕಾರ ಇತ್ತಲ್ಲ ಅಂಥ ಮಾನ್ಯರು ದೊಡ್ಡ ದೊಡ್ಡವರು ಇದ್ದಾರಲ್ಲ ಅವರ ರೀತಿಯಲ್ಲಿ ದೇಶವನ್ನು ಆಳಿದರೆ ಅಥವಾ ಒಂದು ಸಂಘಟನೆಯಲ್ಲಿ ಅವರ ರೀತಿಯಲ್ಲಿ ನಾವು ಅವ್ರು ಹೇಳಿದರು ಕುರ್ಚಿ ಕುತ್ಕೊಳ್ಳೋ ವಿಚಾರ ಅದಕ್ಕಾಗಿ ಆಸೆಪಟ್ಟರೆ ನಾವು ಕೂಡ ಒಂದು ದಿವಸ ಹೀಗೆ ಆಗ್ತೇವೆ ಎಂಬುದನ್ನು ತೇಂಗಡಿಜಿಯವರು ಬರೆದಿದ್ದಾರೆ ನಾನಲ್ಲ ತೇಂಗಡಿಜಿಯವರು ಹೇಳಿದ್ದಾರೆ ಕಾರ್ಯಕ್ರಮಟ್ಟು ಭಾರತೀಯ ಮಜ್ದೂರ್ ಸಂಘದ ರಾಜ್ಯ ಕುರ್ಕಾರ್ಯರು ವಿಶ್ವನಾಥ ಶೆಟ್ಟಿ ಸಂಘದ ಹಿರಿಯ ನಾಯಕರು ಡಿಕೆ ಸದಾಶಿವ ಸಂಘದ ಜಿಲ್ಲಾ ಕಾರ್ಯಂತರು ಗೋಪಾಲಕೃಷ್ಣ ಕುದುರೆಮುಖ ಮಜ್ದೂರ್ ಸಂಘದ ಒತ್ತು ಕುರ್ಕಾರ್ಯರು ಪುರುಷೋತ್ತಮ ಬುಕ ಚಂದ್ರೇಗೌಡ ಕುದುರೆಮುಖ ಮಜ್ದೂರ್ ಸಂಘದ ಶಾಖಾ ಕಾರ್ಯಂತರು ಭಗವಾನ್ ದಾಸ್ ಪಾಲ್ದ ತೊಂಡೆರು ಈ ಪೊರ್ತುಡು ದೇವೇಂದ್ರ ಕುಮಾರ್ ಪಾಂಡೆ ಡಿಕೆ ಸದಾಶಿವ ಬುಕ ವಿಶ್ವನಾಥ ಶೆಟ್ರಗ್ ತಮ್ಮರುದ ಮರ್ಯಾದೆ ಮಲ್ತೆರು ಕುಡ್ಲಾ ಮಹಾನಗರ ಪಾಲಿಕೆದ 2023-24 ಸಾಲದ ಬಜೆಟ್ ಅನ್ನು ಬೇಗ ಸಬಿಟ್ ದೀಪನಟ್ಟೆ ಉಲ್ಲೇರ್ ಮೇಯರ್ ದಿವಾಕರ ಪಾಂಡೇಶ್ವರ ಗುರ್ಕಾರ್ಮಿಡ್ ಈ ಬಕಿಟ್ ಸಮಾಲೋಚನಾ ಸಭೆ ನಡೆಸುತ್ತಿದ್ದಾರೆ ಬಜೆಟ್ ದಾವರ ರಡ್ಡ ಸುತ್ತದ ಸಾರ್ವಜನಿಕ ಸಭೆ ನಡೆಯುತ್ತಿದೆ
मेयर दिवाकर पांडेश्वर गुरुकार्मड कुड्ला महानगर पालिक साल बजेट दुमुदीर उल्लेर आगेट सुरत्कल मुक्का कुड्लड़ सुरुत्त सुतुत सबंदी वंदेर रड़ने हंत सभे महानगर पालिक नडपेर वंडु कुड्ला महानगर पालिक बीजेपी अधिकार बतद सुरुत्त वर्ष मेयर अधिकार रड़ने वर्ष मेयर मेयर फेब्रवरी अचपुर इसर्तिद मेयर स्थानगू हिरिय सदस्यरन पुदरु बरंदुंडु बजेट तयार मल्पुनग सार्वजनिकरन बेडिके दानेंद तेरियुनरेगात सभे नडत्तुंदुंडु जनवरी 2021 अकेरिग बजेट दुंबु दीपुनेट्टुल्लेर भारतीय प्रवासी परिषत् कुवैट कर्नाटक घटक निलेट मामला नेतिर्दान शिबिर कुवैट नडत्तुंडु कुवैट उप्पुन भारत नूत इरुवर्दल हेच्चु जन नेतिर्दान मल्तिर भारतीय प्रवासी परिषत् कुवैट कर्नाटक घटक निलेट मामल्ला नेत्तिरदान शिबिर कुवैट अट्टने आदित्तन नेत्तिरदान मल्पुले जूव वरिपाले पन्पी संदेशद ओट्टुकु भारतीय प्रवासी परिषत् कुवैट अध्याय मोगलिन संयोजने शिबिर दीदित्तन भारत बेते बेते भाग जनकुलु कुवैट इद्दु नेत्तिरदान शिबिर नूत इरुवर्दल हेच्चु जन पाल्दितंदु नेत्तिरदान मल्तिर कोरोना एंब महामारी तत्तरिसिद नंतर मानव कुलक्के एनादरू उळितागबेकु एन्नुव उद्देशदिंद भारतीय प्रवासी परिषत् कुवैट कर्नाटक घटक हम्मिकोंडिरुवंत ब्लड डोनेशन क्यांप रक्तदान शिबिर इवत्तु तुंबा यशस्वियागि नेरवेरुत्ता उंटु कार्यरूपदल्लिदे केरळ ब्लड डोनर्स वर्गते नावु सेरि माडिरुवंत संयुक्त संयोजनेयल्लि माडिरुवंत ई कार्यक्रमक्के भारतद एल्ल विभागद जनरु ओळ्ळे सहकारवन्नु नीडिद्दारे ನಾವೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇವೆ ಯಾಕಂತ ಹೇಳಿದ್ರೆ ಅದಾನ ಆಸ್ಪತ್ರೆಯವರು ಅದಾನ ಆಸ್ಪತ್ರೆ ಬೆಡ್ ಡೊನೇಷನ್ ಕ್ಯಾಂಪ್ ಅಲ್ಲಿ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಬೆದ್ರ ಕೈತಲ್ದ ಶಿರ್ತಾಡಿಡು ಕೊರೋನಾ ಜಾಗೃತಿ ಸಂದೇಶ ಸಾರುಣ ಮಾಮಲ್ಲ ಕ್ರಿಸ್ಮಸ್ ನಕ್ಷತ್ರ ಒಂಜಿ ಸರ್ವರ್ನೆಲ್ಲ ಗುಮನ ಒಯ್ತುಂದುಂಡು ಕರಿನ ಎನ್ಮ ವರ್ಷಲೆಡ್ದು ಸಾಮಾಜಿಕ ಸಂದೇಶ ಸಾರಂದು ಬೈದನ ಶಿರ್ತಾಡಿದ ಲೈಫ್ ಸೇವಾ ಸಂಸ್ಥೆ ಕ್ರಿಸ್ಮಸ್ ಸ್ಟಾರ್ ಮಲ್ತುದುಂಡು ಶಿರ್ತಾಡಿದ ಲೈಫ್ ಸೇವಾ ಸಂಸ್ಥೆ ಕರಿನ ಎನ್ಮ ವರ್ಷದಿಂಚ ಸಾಮಾಜಿಕ ಸಂದೇಶ ಸಾರಂದು ಸಮಾಜ ಸೇವೆ ಜಾಗೃತಿ ಮೂಡವೊಂದು ಪೈತನ ಈ ಸರ್ತಿ ಬೆದ್ರತ ಶಿರ್ತಾಡಿಡು ಕೊರೋನಾ ಜಾಗೃತಿ ಸಂದೇಶ ಸಾರುಣ ಮಾಮಲ್ಲ ಕ್ರಿಸ್ಮಸ್ ನಕ್ಷತ್ರ ಮಲ್ತದು ಅಕ್ಕಡ್ದು ಸರ್ವರ್ನಲ್ಲ ಗುಮನ ಒಯ್ತದಂಡು ಒಂದು ಭಾರಿ ವಿಶೇಷವಾದಿತ್ತದು ಪರಿಸರಗೂ ಒಂದೊಂದ ನಕ್ಷತ್ರಲ ಆತುಂಡು 13 ಅಡಿ ಉದ್ದ 12 ಅಡಿ ಅಗಲದ ಮಾಮಲ್ಲ ಈ ನಕ್ಷತ್ರನು ಶಿರ್ತಾಡಿದ ಮೌಂಟ್ ಕಾರ್ಮೆಲ್ ಎಂಗ್ರೇಜ್ದ ಅಂಗಳಡು ಉಪ್ಪುನ ಮಾಮಲ್ಲ ಬಾದಾಮ್ ಮರಕ್ಕು ಕಟ್ಟದು ಪ್ರದರ್ಶನಗು ದಿತ್ತಿರು ನಕ್ಷತ್ರ ಒಟ್ಟು 30 ಕಿಲ ತೂಕ ಉಂಡು 20 ಕಿಲ ಬೆದರು ನು ತಷ್ಪ ಅಡಿ ಬೊಲಿಯ ಕುಂಟು ನಲ್ಪ ಮಾಸ್ಕ್ ಐನ್ ಹ್ಯಾಂಡ್ ಸ್ಯಾನಿಟೈಸರ್ ಸಾರತ್ತ 200 ಗುಂಡು ಸೂಜಿ ಗಲಸದು ಇಂದನು ತಯಾರ ಮಾಡ್ತದರು ಈ ಸಲದ ಕ್ರಿಸ್ಮಸ್ ನಕ್ಷತ್ರವನ್ನು ಮಾಸ್ಕ್ ಮತ್ತು ಸ್ಯಾನಿಟೈಸರ್ ಇಂದ ತಯಾರಿಸಲಾಗಿದೆ 30 ಕೆಜಿ ತೂಕದ ಈ ನಕ್ಷತ್ರವು 400 ಮಾಸ್ಕ್ಗಳನ್ನು ಹೊಂದಿದೆ ಕಳೆದ 7 ವರ್ಷಗಳಿಂದ ವಿಶಿಷ್ಟ ಸಂದೇಶವುಳ್ಳ ನಕ್ಷತ್ರವನ್ನು ತನ್ನ ಇಬ್ಬರು ಸ್ನೇಹಿತರೊಂದಿಗೆ ನಾವು ತಯಾರಿಸುತ್ತಾ ಬಂದಿದ್ದೇವೆ ಮಾಸ್ಕ್ ಮತ್ತು ಸಾಮಾಜಿಕ ಅಂತರವನ್ನು ನಿರ್ಲಕ್ಷಿಸಬೇಡಿ ಎಂಬುದು ಕ್ರಿಸ್ಮಸ್ ಸಂದೇಶವಾಗಿದೆ ಕ್ರಿಸ್ಮಸ್ ಕಾಲದಲ್ಲಿ ಸಮಾಜಕ್ಕೆ ಕೊಡುವ ಸಂದೇಶವು ಈ ಮೂಲಕ ಸಮಾಜದ ಕೊರೋನಾದ ಎರಡನೇ ಅಲೆಯನ್ನು ಖಂಡಿತವಾಗಿಯೂ ಹಿಮ್ಮೆಟ್ಟಿಸಬಹುದು ಎಂಬುದು ನನ್ನ ಅನಿಸಿಕೆ ಕರೆಂಟ್ ಬಲ್ಪುಡು ಸಿಂಗಾರ ಆಯಿನ ಈ ನಕ್ಷತ್ರದ ನಡುಟು ಕೊರೋನಾ ಆಕೃತಿ ಜಾಗೃತಿ ಸಂದೇಶನು ಸಾರುಂದುಂಡು ಬಂಟ್ವಾಳ ತಾಲೂಕು ರಾಯಿ ಕೈತ್ರುಡಿದ ಮಂತ್ರದೇವತೆ ಕೊರಗಜ್ಜನ ಕ್ಷೇತ್ರಡು ಮಂತ್ರದೇವತೆ ಬೊಕ್ಕ ಕೊರಗಜ್ಜನ ವರ್ಷದ ಕೋಲ ನಡಪಾದಿತ್ತರೆ ಡಾಕ್ಟರ್ ಲೋಕೇಶ್ ಕೈತ್ರುಡಿ ದುಂಬಾಳ್ಚಡೆ ನಡಪಾಯಿನ ಕೋಲದ ಒಂಜಿ ಪೊರ್ಲು ಇತೆ ಕ್ಯಾಮರಾ ಕಂಡಿಡ್ದು ನಿಕ್ಲಿನ ಕಣ್ಣದುಂಬುಗು
कोरोना वायरस रड्डने हंतदा पोसरूपदा पोड़गे राज्यडू बुधारड्डु जनवरी रड्ड बुटा रात्रे कर्फ्यू बेंगलुरुडू मुख्यमंत्री बीएस येडियुरप्पा आदेश कोरोना रड्डने हंत पोसरूपडु हेच्चोंदुप्पुना पोड़गे क्रिसमस बुक पोसवर्षनु कोरोना मार्गसूची पालने तोट्टुगु तक्कमट्टिडु आचरणे मल्पेरे जिल्लाधिकारी डॉक्टर केवी राजेंद्र सूचना कुडला क्राइस्त धर्म ब्रांचिद बिशप रेड्डी क्रिसमस संदेश कोरोना कोविड 19 लॉकडाउन पोर्थुडु बडबेरेगे 1.5 कोटी रूपाय साय ओदगादंड पीटर कौंसल्टन केओसीएल उपनगर कावुर्द नेहरू भवनद सभांगणडु दत्तोपन तेंगडियरन जन्मशताब्दी आचरण
ರೀತಿ ನಿತ್ಯ ತುಳು ಸುದ್ದಿಲು ನನ್ನಲಾತ ಸುದ್ದಿ ಬಕ್ಕ ಮನೋರಂಜನೆಗೆ ತೂ ಒಂದು ಪ್ಲೇ ನಮ್ಮ ಕುಡ್ಲಾ ನ್ಯೂಸ್ 24x7 ಇಂದು ವಿಶ್ವಾಸದ ಪ್ರತಿಬಿಂಬ.